वेलकम बैक टू अनदर वीडियो गाइस कन्नडदोरे क्लिक वीडियो मेले दयविट्टु सब्सक्राइब आगिल्ल सब्सक्राइब आगि सपोर्ट माड्रि एल्ला बेरे भाषे गेमिंग चानल्स तुंबा मुंदे इदावे कन्नडदोरिगे स्वल्प सपोर्ट बेकिदे दयविट्टु सब्सक्राइब आगि सपोर्ट माड्रि गाइस पंजाब किंग्स वर्सेस रॉयल चैलेंजर्स बेंगळूरु मैच नडेयता इदे 5 ओवर्स मैच नोडोण एनागुत्ते ई मैच आरसीबी वर्सेस किंग्स इलेवन पंजाब सो इदोंतर आरसीबी लाइट अंतले हेळबहुदु पंजाब याकंद्रे आल्मोस्ट आरसीबी फार्मर प्लेयर्स इद्दारे इदरल्लि नीवु नोड्ता इरबहुदु प्लेयिंग 11 ई तर इदे इवाग सो पिच कंडीशन्स एल्ल तोरिस्ता इदे निमगे स्क्रीन मेल कानिस्ता इदे पिच कंडीशन्स सो इदु पूरा पिच कंडीशन्स इदे सो स्क्रीन मेल कानिस्ता इद्दारे निमगे केएल राहुल मत्ते विराट कोहली अवरु सो केएल राहुल अवरु कॉइन कॉइन न फ्लिप माड्ता इद्दारे फ्लिप माड्दरे कॉइन न टॉस बीळ्ता इदे हेड्स ओ टेल्स सो रॉयल चैलेंजर्स बेंगळूरु हेड्स हेळिद्रु सो टॉस गेद्रे हेड्स बिद्दिदे इवाग आरसीबी अवरु टॉस न गेद्दु इवाग बैटिंग आगे माड्कोंडिद्दारे आरसीबी विल बी बैटिंग गाइस सो किंग्स इलेवन पंजाब अवरु बॉलिंग माड्ता इद्दारे इवाग आरसीबी ओपनिंग बैटिंग देवदत्त पडिकल मत्ते विराट कोहली अवरु बंदिद्दारे मोहम्मद शमी अवरु बॉलिंग माड्तारे फर्स्ट बॉल ओळ्ळे बॉल हाकिद्रे फर्स्ट बॉल सिंगल पिक माड्कोंडिद्दारे ओन्ली सिंगल फर्स्ट बॉल सिंगल मोहम्मद शमी अवरु ओनली सिंगल कंसीड मार्कोंडिद्दारे फर्स्ट बॉल देवदत्त पडिकल कानिस्तिद्दारे स्क्रीन मेल निमगे सिंगल पुश माडिद्दारे फर्स्ट बॉल विराट कोहली अवरु बंदिद्दारे बैटिंग इवाग विराट कोहली अवरु मोहम्मद शमी अवरु फर्स्ट ओवर एंड इन लास्ट ने बॉल माड्तिद्दारे स्क्रीन नल्लि कायता इद्दारे देवदत्त पडिकल अवरु नोडोण ई बॉल एनागुत्ते अंत तागो गुरु ओडिद्दारे देवदत्त पडिकल अवरु ओळ्ळे टाइमिंग इत्तु शॉट नल्लि स्ट्राइट आगि सिक्स सिक्स तळ्ळिद्दारे अदन्न सकत ओडिद्दारे डीप इन विकेट थ्रू दैट्स अ 69 मीटर सिक्स देवदत्त पडिकल बैटिंग बॉलिंग ही गया फर्स्ट ओवर अंत के आरसीबी 11 के 0 फेबियन अलन और फर्स्ट बॉल मारते रहे विराट कोहली स्क्रीन पर कायता इधर है दैट्स अ वेरी बिग वाइड नाइस बॉलिंग दैट्स अ वाइड तो फर्स्ट बॉल अलन और वाइड हाकिद्रु एरडने बॉल मारते रहे अलन और विराट कोहली के यस दैट्स अ वेरी गुड फ्लोर विराट कोहली बैटिंग दा सक्कदागित्तु शॉट अंत हेळबहुदु स्ट्राइट ड्राइव तर इत्तु अदु लांग आन हत्र फील्डर इल्ल लांग ऑफ फील्डर कवर माडक्कागलिल्ल मिड ऑन फील्डर पक्कदल्ले होयितु बॉल ओळ्ळे ड्राइव विराट कोहली बैटिंग दा सक्कदागिरो फोर विराट कोहली ऐदने बॉल फेस माड्तारे देवदत्त पडिकल फेबियन आलन माड्तारे ऐदने बॉल कैच इट तगो गुरु ओडिद्दारे देवदत्त पडिकल साकदागिरो शॉट डीप एक्स्ट्रा कवरिगे देवदत्त पडिकल बैटिंग ओळ्ळे टाइमिंग इत्तु शॉट नल्लि पिक अंड हिट इत्तु साकदागि टाइम माड्द्रु अंत हेळबहुदु यावदे तर फील्डर इरलिल्ल लांग ऑफ फील्डर कवर माडक्कागिरलिल्ल बॉल न डीप एक्स्ट्रा कवरिगे डैरेक्ट आगिरो साकदागिरो मास्टर सीट देवदत्त पडिकल बैटिंग आरसीबी 2 ओवर अंतके 27-0 अर्षदीप सिंग अवरु बंदिद्दारे 3ने ओवर माडक्के 27-0 आरसीबी विराट कोहली क्रीज नल्लि कायता इद्दारे अर्षदीप सिंग अवरु फर्स्ट बॉल माड्ता इद्दारे नोडोण एनागुत्ते अंत कैच कोटिदारे विराट कोहली अवरु कैच कोटी औट आगिदारे विराट कोहली अवरु अर्षदीप सिंग गे ओडिद्रु बॉल ना टाइमिंग इरलिल्ल शॉट नल्लि मिड ऑफ हत्र फील्डर इद्रु डायरेक्ट फील्डर कैगे होगिदे बॉल टाइमिंग इद्दिद्रे मे बी मिड ऑफ फील्डर तले मेले होग्ता इत्तु अन्सुत्ते बॉल सो फील्डर इद्दिद्रिंद फील्डर तले मेले होगिल्ल बॉल दैट्स अ कैच सो आरसीबी विकेट इवाग बिद्दिदे एंट्रन गो टू विराट कोहली अवरु 7 बॉल आडि एक्स पंजाब किंग्स अवरु बंदिद्दारे इवाग मैक्सवेल स्क्रीज गे देवदत्त पडिकल अवरु स्क्रीज अल्लि कायता इद्दारे सो स्ट्राइक अल्लि कायता इद्दारे देवदत्त पडिकल अवरु एरडने बॉल माड्तारे हर्षदीप सिंग ಮತ್ತೊಂದು ವಿಕೆಟ್ ಆರ್ಸಿಬಿ ಪಳಗಕ್ಕೆ ಇವಾಗ ಒಳ್ಳೆ ಶಾಕರ್ ಬಂದಿದೆ ಹರ್ಷದೀಪ್ ಸಿಂಗ್ ಅವರು ಒಳ್ಳೆ ಬೌಲಿಂಗ್ ಮಾಡಿದ್ರು ಸಕ್ಕದಾಗಿರೋ ವಿಕೆಟ್ ಗೆ ಬಿತ್ತು ಇವಾಗ ಆವಾಗಲೇ ಮಿಡ್ ಆಫ್ ಅಲ್ಲಿ ಇವಾಗ ಮಿಡ್ ಆನ್ ಅಲ್ಲಿ ಸೊ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ಸ್ ಆರ್ಸಿಬಿ ಬಳಗಕ್ಕೆ ಸೊ ಪಂಜಾಬ್ ಅವರಿಗೆ ಒಳ್ಳೆ ಇದು ಅಂತ ಹೇಳ್ಬೋದು ಒಳ್ಳೆ ಲಕ್ ಅಂತ ಹೇಳ್ಬೋದು ಗೇಲ್ ಅವ್ರ ಕೈಗೆ ಒಪ್ಪಿಸಿದ್ದಾರೆ ಕ್ಯಾಚ್ನ ದೇವದತ್ ಪಡಿಕಲ್ ಅವರು 7 ಬಾಲಿಗೆ 17 ರನ್ ಔಟ್ ಆಗಿದ್ದಾರೆ 2 ಸಿಕ್ಸ್ ಹೊಡೆದು ಎಕ್ಸ್ಪ್ಲೋಸಿವ್ ಬ್ಯಾಟ್ಸ್ಮನ್ ಎಬಿ ಡಿವಿಲಿಯರ್ಸ್ ಅವರು ಬಂದಿದ್ದಾರೆ ಸ್ಕ್ರೀಸ್ ಗೆ ನೋಡಿ ಗ್ಲೆನ್ ಮ್ಯಾಕ್ಸ್ವೆಲ್ ಇದ್ದಾರೆ ಸ್ಕ್ರೀಸ್ ನಲ್ಲಿ ಲಾಸ್ಟ್ ಬಾಲ್ ಮಾಡ್ತಾ ಇದ್ದಾರೆ ಹರ್ಷದೀಪ್ ಸಿಂಗ್ ಅವರು 3ನೇ ಓವರ್ದು ನೋಡೋಣ ಈ ಬಾಲ್ ವಿಕೆಟ್ ಬೀಳುತ್ತಾ ಅಥವಾ ಬೌಂಡರಿ ಸ್ಕೋರ್ ಆಗುತ್ತಾ ಒಳ್ಳೆ ಗ್ಯಾಪ್ ಅಂತ ಹೇಳ್ಬೋದು ಮ್ಯಾಕ್ಸ್ವೆಲ್ ಕಡೆಯಿಂದ ಸಕ್ಕದಾಗಿರೋ ಗ್ಯಾಪ್ ಉತ್ತಮವಾದ ಗ್ಯಾಪ್ ಕೋ ಕಾರ್ನರ್ ಯಾವುದೇ ತರ ಫೀಲ್ಡರ್ ಇಲ್ಲ ಒಳ್ಳೆ ಫೋರ್ ಒಳ್ಳೆ ಫ್ಲಿಕ್ ಮ್ಯಾಕ್ಸ್ವೆಲ್ ರಿಸ್ಟ್ ವರ್ಕ್ ಇತ್ತು ಅದರಲ್ಲಿ ಸಕ್ಕದಾಗಿರೋ ಫೋರ್ ಸೊ 3ನೇ ಬಾಲ್ ಮಾಡ್ತಾ ಇದ್ದಾರೆ ರವಿ ಬಿಷ್ಣೋಯ್ ಸಕ್ಕದಾಗಿರೋ ಶಾಟ್ ಇತ್ತು ಎಬಿಡಿ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಎರಡು ಬಾಲ್ ಡಾಟ್ ಆಯ್ತು 3ನೇ ಬಾಲ್ 4 ಸೇಮ್ ಕೌಕರ್ನರ್ ಹತ್ರ ಫೀಲ್ಡರ್ ನಿಲ್ಸಿರಲಿಲ್ಲ ರವಿ ಬಿಷ್ಣಗೆ ಟಾರ್ಗೆಟ್ ಮಾಡಿದ್ರೆ ಲೆಗ್ ಸೈಡ್ಗೆ ಒಳ್ಳೆ ಫೋರ್ ಎಬಿ ಡಿವಿಲಿಯರ್ಸ್ ಬ್ಯಾಟಿಂದ ಸಕ್ಕದಾಗಿ ಫ್ಲಿಕ್ ಮಾಡಿದ್ರು ಶಾಟ್ನ ಜಾಸ್ತಿ ಹೊತ್ತೇ ಇರಲಿತ್ತು ಬಾಲು ಫೀಲ್ಡರ್ ಇರಲಿಲ್ಲ ಸೊ ಬಾಲ್ ಯಾವುದೇ ತರ ಫೀಲ್ಡರ್ ಕೈಗೆ ಹೋಗಲಿಲ್ಲ ದಟ್ಸ್ ಅ ವೆರಿ ಗುಡ್ ಫೋರ್ ಫಾರ್ ಆರ್ಸಿಬಿ ಅಂಡ್ ಎಬಿಡಿ
ಸೊ ನಾಲ್ಕನೇ ಬಾಲ್ ಮಾಡ್ತಾ ಇದ್ದಾರೆ ರವಿ ಬಿಷ್ಣಾಯ್ ಅವರು. ವಿಕೆಟ್, ಒಳ್ಳೆ ಕಮ್ ಬ್ಯಾಕ್ ಬಿಷ್ಣಾಯ್ ಕಡೆಯಿಂದ. ಸಾಕಾದಾಗಿರೋ ಬಾಲ್ ಹಾಕಿದ್ರು, ಎ ಬಿ ಡಿವಿಲಿಯರ್ಸ್ ಅವರು ಕೀಪರ್ ಕ್ಯಾಚ್ ಕೊಟ್ಟು ಔಟ್ ಆಗಿದ್ದಾರೆ. ನಿಕ್ ಆಗಿರೋದು ಎಲ್ರಿಗೂ ಕ್ಲಿಯರ್ ಕಟ್ ಆಗಿ ಕೇಳಿಸ್ತು. ಕೀಪಿಂಗ್ ಒಳ್ಳೆ ಕೀಪಿಂಗ್ ಮಾಡಿದ್ದಾರೆ ನಿಕೋಲಾಸ್ ಪೂರಾನ್ ಅವರು. ಒಳ್ಳೆ ಕ್ಯಾಚ್ ಎ ಬಿ ಡಿವಿಲಿಯರ್ಸ್ ಅವರು. ಆರು ಬಾಲ್ ಆಡಿ 5 ರನ್ಗೆ ಔಟು. ಡ್ಯಾನಿಯಲ್ ಸ್ಯಾಮ್ಸ್ ಅವರು ಬರ್ತಾರೆ ಸ್ಕ್ರೀಸ್ಗೆ. ಒಳ್ಳೆ ಎಕ್ಸ್ಪ್ಲೋಸಿವ್ ಬ್ಯಾಟ್ಸ್ಮನ್ ಡ್ಯಾನಿಯಲ್ ಸ್ಯಾಮ್ಸ್ ಅವರು ಅಂತ ಅನ್ಸುತ್ತೆ. ಸ್ಟ್ರೈಕ್ ಅಲ್ಲಿ ಇದ್ದಾರೆ ಡ್ಯಾನಿಯಲ್ ಸ್ಯಾಮ್ಸ್. ಒಳ್ಳೆ ಶಾಟು, ಬಂದ ಬಾಲೆ ಪಿಕ್ ಮಾಡಿದ್ರು. ಸೊ ಡೀಪ್ ಪಾಯಿಂಟ್ ಅಲ್ಲಿ ಯಾವ್ದೇ ತರ ಫೀಲ್ಡರ್ ಇಲ್ಲ, ಅದು ದಟ್ಸ್ ಅ ಫೋರ್. ಕವರ್ಡ್ರೆ ಹೊಡಿಬೋದಿತ್ತು, ಆದ್ರೂ ಕೂಡ ಅದನ್ನು ಲಾಫ್ ಶಾಟ್ ಅಲ್ಲಿ ಹೊಡೆದಿದ್ದಾರೆ ಡ್ಯಾನಿಯಲ್ ಸ್ಯಾಮ್ಸ್ ಅವರು. ಫಸ್ಟ್ ಬಾಲೆ ಪಿಕ್ ಮಾಡಿದ್ರು, ಫಸ್ಟ್ ಬಾಲೆ ಫೋರ್ ಹೋಗಿದೆ. ಪಾಯಿಂಟ್ ಮತ್ತೆ ಕವರ್ ಮಧ್ಯೆ ಫೀಲ್ಡರ್ ಇಂದ ಒಳ್ಳೆ ಫೋರು ಡ್ಯಾನಿಯಲ್ ಸ್ಯಾಮ್ಸ್ ಬ್ಯಾಟ್ ಇಂದ. ಕೆ ಎಲ್ ರಾಹುಲ್ ಅವರು ಇವಾಗ ಫೀಲ್ಡಿಂಗ್ ಅರೇಂಜ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಬಾಲ್ ಫೇಸ್ ಮಾಡ್ತಾರೆ ಡ್ಯಾನಿಯಲ್ ಸ್ಯಾಮ್ಸ್. ಸೇಮ್ ಕವರ್ ಕವರ್ ಅಲ್ಲಿ ಒಳ್ಳೆ ಗ್ಯಾಪ್ ಇದೆ. ಮತ್ತೊಂದು ಉತ್ತಮವಾದ ಶಾಟು ಡ್ಯಾನಿಯಲ್ ಸ್ಯಾಮ್ಸ್ ಬ್ಯಾಟ್ ಇಂದ. ಸಾಕಾದಾಗಿರೋ ಫೋರ್ ಹೋಯ್ತು, ಅದು ಒಳ್ಳೆ ಕವರ್ ಡ್ರೈವ್ ಅಂತ ಹೇಳ್ಬೋದು ಡ್ಯಾನಿಯಲ್ ಸ್ಯಾಮ್ಸ್ ಇಂದ. ದಟ್ಸ್ ಅ ಫೋರ್. ಸೊ ಲಾಸ್ಟ್ ಅವರು ಮಾಯ್ಸಸ್ ಎಂದ್ರಿಕಿಸ್ ಬಂದಿದ್ದಾರೆ ಬೌಲಿಂಗ್ ಮಾಡಕ್ಕೆ. ಸ್ಕ್ರೀನ್ ನಲ್ಲಿ ಇದ್ದಾರೆ ಮ್ಯಾಕ್ಸ್ವೆಲ್ ಅವರು. ನೋಡೋಣ ಈ ಓವರ್ ಬಿಗ್ ಆಗುತ್ತಾ ಅಥವಾ ಕಟ್ ಆಗ್ತಾರ ಎಂದ್ರಿಕಿಸ್ ಅಂತ. ಒಳ್ಳೆ ಶಾಟ್ ಗುರು, ಸಾಕಾದಾಗಿರೋ ಫ್ಲಿಕ್ ಇತ್ತು ಮ್ಯಾಕ್ಸ್ವೆಲ್ ಬ್ಯಾಟ್ ಇಂದ. ಸಾಕಾದಾಗಿರೋ ಟೈಮಿಂಗು, ಒಳ್ಳೆ ಶಾಟು ಮ್ಯಾಕ್ಸ್ವೆಲ್ ಬ್ಯಾಟ್ ಇಂದ. ದಟ್ಸ್ ಅ ಫೋರ್. ಡೀಪ್ ಮಿಡ್ ವಿಕೆಟ್ ಟಾರ್ಗೆಟ್ ಮಾಡಿದ್ರು, ಸ್ವಲ್ಪ ಆಫ್ ಸೈಡ್ ಬಂದು ಲೆಗ್ ಸೈಡ್ಗೆ ಫ್ಲಿಕ್ ಮಾಡಿದ್ದಾರೆ ಶಾರ್ಟ್ನ. ಒಳ್ಳೆ ಫೋರ್. ಎರಡನೇ ಬಾಲ್ ಫೇಸ್ ಮಾಡ್ತಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಎಂದ್ರಿಕ್ಯೂಸ್ ಮಾಡ್ತಾರೆ ಎರಡನೇ ಬಾಲ್. ಮತ್ತೊಂದು ಸೇಮ್ ಗ್ಯಾಪ್ ಅಲ್ಲಿ ಆಡಿದ್ರೆ ಮ್ಯಾಕ್ಸ್ವೆಲ್ ಅವರು. ಸಾಕತ್ತ ಗ್ಯಾಪ್ ಪಿಕ್ ಮಾಡಿದ್ರು, ಈ ಬಾಲ್ ಫೋರ್ ಹೋಗ್ತಾ ಇದೆ. ದಾಟ್ಸ್ ಅ ಫೋರ್, ಬ್ಯಾಕ್ ಟು ಬ್ಯಾಕ್ ಎರಡು ಫೋರು. ಆರ್ ಸಿ ಬಿಗೆ ಮ್ಯಾಕ್ಸ್ವೆಲ್ ಬ್ಯಾಟ್ ಇಂದ ಸಾಕತ್ತಾಗಿ ಆಡಿದ್ರು ಎರಡು ಫ್ಲಿಕ್ ಶಾಟು. ಸಾಕತ್ ಟೈಮಿಂಗ್ ಇತ್ತು ಶಾರ್ಟ್ ನಲ್ಲಿ, ಟಕಾಟಕ್ ಬ್ಯಾಕ್ ಟು ಬ್ಯಾಕ್ ಎರಡು ಬೌಂಡ್ರಿ. ಮೂರೇ ಬಾಲ್ ಮಾಡ್ತಾರೆ ಮೊಯ್ಸಸ್ ಎಂದ್ರಿಕಿಸ್ ಅವರು. ಗ್ಲೆನ್ ಮ್ಯಾಕ್ಸ್ವೆಲ್ ಸ್ಕ್ರೀನ್ ನಲ್ಲಿ ವೈಟ್ ಮಾಡ್ತಾ ಇದಾರೆ, ನೋಡೋಣ ಏನಾಗುತ್ತೆ ಈ ಬಾಲ್ ಅಂತ. ಒಳ್ಳೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು. ಸಕ್ಕದಾಗಿ ಎರಡು ಬಾಲ್ ನ ಚೆನ್ನಾಗಿ ಆಡಿದ್ರು ಮ್ಯಾಕ್ಸ್ವೆಲ್ ಅವರು. ಫ್ಲಿಕ್ ಇತ್ತು ಶಾರ್ಟ್ಸ್ ನಲ್ಲಿ, ಈ ಬಾಲು ಲೆಗ್ ಸೈಡ್ಗೆ ಆಡಕ್ ಹೋಗಿ ಔಟ್ ಆಗಿದ್ದಾರೆ. ಸೊ ಸ್ಕ್ವೇರ್ ಲೆಗ್ ಅಲ್ಲಿ ಫೀಲ್ಡರ್ ಇದ್ರು, ನೋಡಿದ್ರು ಕೂಡ ಅಲ್ಲಿಗೆ ತಳ್ಳಕ್ ಹೋದ್ರು, ಬಟ್ ಫೀಲ್ಡರ್ ನ ಕೈಗೆ ಹೋಗಿ ಎಂಡ್ ಆಗಿದೆ ಚೆಂಡು. ಸೊ ಫಸ್ಟ್ ಇನ್ನಿಂಗ್ಸ್ ಲಾಸ್ಟ್ ಬಾಲು ಡ್ಯಾನಿಯಲ್ ಸ್ಯಾಮ್ಸ್ ಕ್ರೀಸ್ ಅಲ್ಲಿ ಕಾಯ್ತಾ ಇದಾರೆ. ಲಾಸ್ಟ್ ಬಾಲ್ ಮಾಡ್ತಾ ಇದಾರೆ ಮೊಯ್ಸಸ್ ಎನ್ರಿಕೀಸ್. ಇನ್ಸೈಡ್ ಔಟ್ ಶಾರ್ಟ್ ಇತ್ತು, ಫೀಲ್ಡರ್ ತಲೆ ಮೇಲೆ ಹೋದ್ರೆ ಅದು ಫೋರ್ ಹೋಗೋ ಸಾಧ್ಯತೆ ಇದೆ. ಸೊ ದಾಟ್ ಈಸ್ ಅ ಫೋರ್ ಗಾಯ್ಸ್. ಇದ್ರ ಜೊತೆಗೆ ಇನ್ನಿಂಗ್ಸ್ ಎಂಡ್ ಆಗಿದೆ ಆರ್ ಸಿ ಬಿದು. ಬ್ಯಾಕ್ವರ್ಡ್ ಪಾಯಿಂಟ್ ತಲೆ ಮೇಲೆ ಹೋಗಿದೆ, ಡೀಪ್ ಬ್ಯಾಕ್ವರ್ಡ್ ಪಾಯಿಂಟ್ ಹತ್ತಿರ ಯಾವುದೇ ಥರ ಫೀಲ್ಡರ್ ಇರಲಿಲ್ಲ. ಒಳ್ಳೆ ಲಾಫ್ಟ್ ಶಾಟು ಇತ್ತು ಡ್ಯಾನಿಯಲ್ ಸ್ಯಾಮ್ಸ್ ಬ್ಯಾಟ್ ಇಂದ. ದಾಟ್ಸ್ ಎ ಫೋರ್. ಒಳ್ಳೆ ಸ್ಕೋರ್ ಕಾಲ್ ಹಾಕಿದೆ ಆರ್ ಸಿ ಬಿ ಅವರು ಗಾಯ್ಸ್. ಒಳ್ಳೆ ಎಫರ್ಟು ಆರ್ ಸಿ ಬಿ ಬಳಗದಿಂದ. ಸೊ ಸ್ಕ್ರೀಸ್ ಇಂದ ಆಚೆ ಹೋಗ್ತಾರೆ ಪಾಟಿದಾರ್ ಮತ್ತೆ ಡ್ಯಾನಿಯಲ್ ಸ್ಯಾಮ್ಸ್ ಅವರು. ಸೊ ಫಸ್ಟ್ ಇನ್ನಿಂಗ್ಸ್ ಎಂಡ್ ಆಗಿದೆ ಆರ್ ಸಿ ಬಿ. 4 ವಿಕೆಟ್ಗೆ 58 ರನ್ನು 5 ಓವರ್ ಅಂತಕ್ಕೆ. ದೇವದತ್ ಪಡಿಕಲ್ ಅವರು 17, ವಿರಾಟ್ ಕೊಹ್ಲಿ ಅವರು 8, ಮ್ಯಾಕ್ಸ್ವೆಲ್ ಅವರು 13, ಎ ಬಿ ಡಿ ಅವರು 5 ರನ್ನು, ಡ್ಯಾನಿಯಲ್ ಸ್ಯಾಮ್ಸ್ ಅವರು 12. 4 ಬಾಲು ತುಂಬ ಹೆಲ್ಪ್ಫುಲ್ ಆಯಿತು ಇನ್ನಿಂಗ್ಸ್ ಅಂತ ಹೇಳ್ಬೋದು. ರಾಜೇತ್ ಪಟೇದಾರ್ ಅವರು 1 ರನ್ ಹೊಡೆದಿದ್ದಾರೆ. 58 ಕ್ಕೆ 4 ಆರ್ ಸಿ ಬಿ 5 ಓವರ್ ಅಂತಕ್ಕೆ. ಸೊ ಪಂಜಾಬ್ ಕಿಂಗ್ಸ್ ಓಪನರ್ ಬರ್ತಾರೆ ಕೆ ಎಲ್ ರಾಹುಲ್ ಮತ್ತೆ ಅಗರ್ವಾಲ್, ಮಯಾಂಕ್ ಅಗರ್ವಾಲ್. ಓಪನಿಂಗ್ ಬೌಲರ್ ಗ್ಲೆನ್ ಮ್ಯಾಕ್ಸ್ವೆಲ್. ಸೊ 4ನೇ ಬಾಲ್ ಮಾಡ್ತಾರೆ ಗ್ಲೆನ್ ಮ್ಯಾಕ್ಸ್ವೆಲ್. ಸ್ಕ್ರೀಸ್ ನಲ್ಲಿ ಇದ್ದಾರೆ ಮಯಾಂಕ್ ಅಗರ್ವಾಲ್. ಓಕೆ, ಉತ್ತಮವಾದ ಸ್ವಿಚ್ ಇಟ್ಟು ಮಯಾಂಕ್ ಅಗರ್ವಾಲ್ ಬ್ಯಾಟ್ ಇಂದ ಸಾಕಾದ ಹೊಡೆದ್ರು ಅಂತ ಹೇಳ್ಬೋದು. ಒಳ್ಳೆ ಫೋರ್. ಈ ಪಾಯಿಂಟ್ ಅಲ್ಲಿ ಫೀಲ್ಡರ್ ಇರಲಿಲ್ಲ. ಸೊ ಪಾಯಿಂಟ್ ಮತ್ತೆ ಬ್ಯಾಕ್ವರ್ಡ್ ಪಾಯಿಂಟ್ ಫೀಲ್ಡರ್ ಮಧ್ಯೆ ಹೋಗಿದೆ ಫೋರ್. ದಟ್ಸ್ ಅ ವೆರಿ ಗುಡ್ ಫೋರ್. ಒಳ್ಳೆ ಶಾಟು ಮಯಾಂಕ್ ಅಗರ್ವಾಲ್ ಬ್ಯಾಟ್ ಇಂದ. ಸೊ ಲಾಸ್ಟ್ ಬಾಲ್ ಆಫ್ ದ ಓವರ್ ಮ್ಯಾಕ್ಸ್ವೆಲ್ ಅವರು ಮಾಡ್ತಾರೆ ಪ್ರಪ್ರಥಮ ಓವರ್ ನ ಲಾಸ್ಟ್ ಬಾಲ್. ಸಾಕಾದಾಗಿರೋ ಶಾಟು. ಕೆ ಎಲ್ ರಾಹುಲ್ ಅವರು ಕೂಡ ಒಂದು ಬೌಂಡ್ರಿ ತಂದು ಕೊಡ್ತಾ ಇದ್ದಾರೆ ತಮ್ಮ ಬಳಗಕ್ಕೆ. ಪಂಜಾಬ್ ಕಿಂಗ್ಸ್ ಅವರಿಗೆ ಮತ್ತೊಂದು 4 ಡೀಪ್ ಮಿಡ್ ವಿಕೆಟ್ಗೆ. ಕೈಲ್ ಜಮಿಸನ್ ಅವರು ಬಂದಿದ್ದಾರೆ ಬೌಲಿಂಗಿಗೆ. ಜಮಿಸನ್ ಅವರು ಫಸ್ಟ್ ಬಾಲ್ ಮಾಡ್ತಾ ಇದಾರೆ ಮಯಾಂಕ್ ಅಗರ್ವಾಲ್ ಸ್ಕ್ರೀಸ್ ನಲ್ಲಿ. ಒಳ್ಳೆ ಶಾಟ್ ಗುರು ಅಗರ್ವಾಲ್ ಬ್ಯಾಟ್ ಇಂದ. ಸಖತ್ ಎಕ್ಸ್ಪ್ಲೋಸಿವ್ ಆಗಿ ಆಡ್ತಾ ಇದಾರೆ ಲಾಂಗ್ ಲೆಗ್ ಹತ್ರ. ಒಳ್ಳೆ ಫೋರ್ ಮಯಾಂಕ್ ಅಗರ್ವಾಲ್ ವಿತ್ ಅ ಫೋರ್, ಸ್ಟಾರ್ಟೆಡ್ ವಿತ್ ಅ ಫೋರ್. ಈ ಓವರ್ ನ ಸ್ಪೀಡ್ ಸ್ಪೀಡ್ ಸ್ಟಾರ್. ಸೊ ಈ ಓವರ್ ನ ಟಾರ್ಗೆಟ್ ಮಾಡ್ತಾರೆ ನೋಡೋಣ. ಎರಡನೇ ಬಾಲ್ ಮಾಡ್ತಾ ಇದಾರೆ ಕೈಲ್ ಜೆಮಿಸನ್. ಸ್ಕ್ರೀಸ್ ನಲ್ಲಿ ಮಯಾಂಕ್ ಅಗರ್ವಾಲ್ ತಡೀತಾರ ಬಾಲ್ ನ. ತಡಿಯೋಕಾಗುತ್ತಾ? ಆಗಿಲ್ಲ. ಬ್ಯಾಕ್ ಟು ಬ್ಯಾಕ್ 2 ಬೌಂಡ್ರೀಸ್. ಸೊ ರನ್ಸ್ ಕಡಿಮೆ ಆಗ್ತಾ ಇದೆ. ಆರ್ ಸಿ ಬಿ ಅವರು ಗ್ಯಾಪ್ ನ ಉಳು ಕವರ್ ಮಾಡಬೇಕಾಗಿದೆ ಈಗ. ಸೊ ಲಾಸ್ಟ್ ಬಾಲ್ ಸಿಂಗಲ್ ಆಗಿದೆ. ಈ ಬಾಲ್ ಕೊಟ್ಟಿದ್ದಾರೆ ಕೆ ಎಲ್ ರಾಹುಲ್ ಅವರಿಗೆ. ಕೆ ಎಲ್ ರಾಹುಲ್ ಆನ್ ದ ಸ್ಕ್ರೀಸ್. 4ನೇ ಬಾಲ್ ಮಾಡ್ತಾರೆ ಕೈಲ್ ಜೆಮಿಸನ್.
ಮತ್ತೊಂದು ಸೇಮ್ ಶಾಟ್ ಗುಡು ಸ್ಟ್ರೈಟ್ ಮತ್ತೊಂದು ಫೋರ್ ಹೋಗುತ್ತೆ ಲಾಂಗ್ ಆಫ್ ಹತ್ರ ಫೀಲ್ಡರ್ ಇರಲಿಲ್ಲ ಸೊ ದಾಟ್ಸ್ ಅ ಗುಡ್ ಫೋರ್ ಲಾಫ್ ಶಾಟ್ ಆಡ್ತಾ ಇದಾರೆ ಕೆಎಲ್ ರಾಹುಲ್ ಮತ್ತೆ ಅಗರ್ವಾಲು ಅಟ್ಯಾಕ್ ಮಾಡ್ತಾ ಇದಾರೆ ಕೈಲ್ ಜೆಮಿಸನ್ ಓವರ್ ಸೊ ಚಹಲ್ ಅವ್ರು ಬಂದಿದ್ದಾರೆ ಮೂರನೇ ಓವರ್ ಮಾಡಕ್ಕೆ ಚಹಲ್ ಫಸ್ಟ್ ಬಾಲ್ ಮಾಡ್ತಾ ಇದಾರೆ ಕೆಎಲ್ ರಾಹುಲ್ ಅವರಿಗೆ ಒಳ್ಳೆ ಶಾಟು ಕೆಎಲ್ ರಾಹುಲ್ ಕಡೆಯಿಂದ ಸಕ್ಕದಾಗ ಹೊಡೆದಿದ್ದಾರೆ ಬಾಲ್ ನ ಅಂತ ಹೇಳ್ಬೋದು ಏರಲ್ ಹೋಗಿದೆ ಬಾಲು ಸಕ್ಕದಾಗ ಹೋಯ್ತು ಅದು ಶಾಟು ದೀಪಕ್ ಶಾಖ್ ಅವ್ರ ಹತ್ರ ಫೀಲ್ಡರ್ ಇರಲಿಲ್ಲ ಲಾಂಗ್ ಆಫ್ ಫೀಲ್ಡರ್ ಅದನ್ನ ಕವರ್ ಮಾಡೋಕ್ಕಾಗಲಿಲ್ಲ ಸಖತ್ ಪಿಕ್ಕಿಂಗ್ಸು ಕೆಎಲ್ ರಾಹುಲ್ ಬ್ಯಾಟಿಂದ ಸಕ್ಕದಾಗಿರೋ ಫೋರು ಒಳ್ಳೆ ಫೋರ್ ಮತ್ತೆ ಸೊ ಲಾಸ್ಟ್ ಬಾಲ್ ಸಿಂಗಲ್ ತಂದ್ಕೊಟ್ರು ಇವಾಗ ಸ್ಕ್ರೀನ್ಸ್ನಲ್ಲಿ ಕಾಣ್ತಾ ಇದ್ದಾರೆ ನಿಮಗೆ ಚಹಾಲ್ ಮಯಾಂಕ್ ಅಗರ್ವಾಲ್ ಮಾತ್ರ ಮಾನ್ಸ್ಟರ್ಸ್ ಆಗಿ ಆಡ್ತಾ ಇದ್ದಾನೆ ಗುರು ಏನ್ ಗುರು ಅದು ಪಿಕ್ಕಿಂಗ್ಸು ಡೀಪ್ ಎಕ್ಸ್ಟ್ರಾ ಡೀಪ್ ಕವರಿಗೆ ಒಳ್ಳೆ ಫೋರ್ ಮಯಾಂಕ್ ಅಗರ್ವಾಲ್ ಇಂದ ಇದು ಕೂಡ ಲಾಫ್ಟ್ ಶಾಟೇ ಇತ್ತು ಇದು ಯಾವುದೇ ಥರ ನೆಲದಲ್ಲಿ ಆಡಲಿಲ್ಲ ಕವರ್ ಡ್ರೈವ್ ಥರ ಶಾಟೇ ಇರಲಿಲ್ಲ ಇದು ಸಕ್ಕದಾಗಿ ಪಿಕ್ ಅಂಡ್ ಹಿಟ್ ಇತ್ತು ಮಸ್ತ್ ಶಾಟ್ಸ್ ಸೊ ನಾಲ್ಕನೇ ಬಾಲ್ ಮಾಡ್ತಾ ಇದ್ದಾರೆ ಯುವೇಂದ್ರ ಚಹಲ್ ಇಕ್ಕಾಯ್ತು ಬ್ಯಾಟಿಗೆ ಕ್ಯಾಚ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ದಾಟ್ಸ್ ಅ ವಿಕೆಟ್ ಆರ್ ಸಿಬಿಗ್ ಬೇಕಾಗಿರೋ ವಿಕೆಟ್ ಬಿದ್ದಿದೆ ಒಳ್ಳೆ ಬಾಲ್ ಚೇಂಜ್ ಆಫ್ ಲೆಂತ್ ಇತ್ತು ಅದರಲ್ಲಿ ಸೊ ಲೆಂತ್ ಕೂಡ ಚೇಂಜ್ ಇತ್ತು ಮತ್ತೆ ಸ್ಪೀಡ್ ಕೂಡ ಕಡಿಮೆ ಇತ್ತು ಬಾಲ್ ನಲ್ಲಿ ಸಕ್ಕದಾಗಿರೋ ವಿಕೆಟ್ ತಗೊಂಡಿದ್ದಾರೆ ಅಪೀಲ್ ಮಾಡ್ತಾರ ಪಂಜಾಬ್ ಅವರು ನೋಡೋಣ ಅಪೀಲ್ ಮಾಡಿಲ್ಲ ಎಡ್ಜ್ ಆಗಿ ಔಟ್ ಆಗಿದ್ದಾರೆ ಮಯಾಂಕ್ ಅಗರ್ವಾಲ್ ಸೊ ಆರ್ ಸಿಬಿಗ್ ಬಿದ್ದಿದ್ದ ವಿಕೆಟ್ 9 ಬಾಲಿಗೆ 18 ಹೊಡೆದ್ರು ಸಕ್ಕದಾಗ ಆಡಿದ್ದಾರೆ ಒಳ್ಳೆ ಇನಿಂಗ್ಸ್ ಕಟ್ಕೊಟ್ಟಿದ್ದಾರೆ ಪಂಜಾಬ್ ಕಿಂಗ್ಸ್ ಗೆ ಅಗರ್ವಾಲ್ ಔಟ್ ಒನ್ ಡೌನ್ ಬರ್ತಾ ಇದಾರೆ ಕ್ರಿಸ್ಟೋಫರ್ ಹೆನ್ರಿ ಗೇಲ್ ಕ್ರಿಸ್ ಗೇಲ್ ಅವರು ಬಂದಿದ್ದಾರೆ ಒನ್ ಡೌನ್ ಸೊ ವಾಷಿಂಗ್ಟನ್ ಸುಂದರ್ ಅವರು ಬಂದಿದ್ದಾರೆ ಬೌಲಿಂಗ್ ಗೆ ಕ್ರೀಸ್ ನಲ್ಲಿ ಇದಾರೆ ಕ್ರಿಸ್ ಗೇಲ್ ಫಸ್ಟ್ ಬಾಲ್ ವಾಷಿಂಗ್ಟನ್ ಸುಂದರ್ ಕ್ಯಾಚ್ ಇದೆ ಹಿಡಿಬಹುದು ಹಿಡಿಲಿಲ್ಲ ವಾಟ್ ದ ಫಕ್ ಬೌಲರ್ ಇತ್ತು ಅದು ಕ್ಯಾಚ್ ಸೊ ಸಕ್ಕದಾಗಿ ಬಂದಿದೆ ಈ ಓವರ್ ಅಂತ ಹೇಳ್ಬೋದು ಲಾಸ್ಟ್ ಬಾಲ್ ಮಾಡ್ತಾ ಇದಾರೆ ವಾಷಿಂಗ್ಟನ್ ಸುಂದರ್ ಕೆ ಎಲ್ ರಾಹುಲ್ ಅವರಿಗೆ ಔಟ್ ಇದೆಯಾ ಅದು ಎಲ್ ಬಿ ಡಬ್ಲ್ಯೂ ಇದೆಯಾ ಕೆ ಎಲ್ ರಾಹುಲ್ ಔಟ್ ಆಗ್ತಾರೆ ಈ ಬಾಲ್ ಸೊ ಅಪೀಲ್ ಮಾಡಬೇಕು ಇವಾಗ ಚಾನ್ಸಸ್ ತಗೊಂಬೇಕು ಆರ್ ಸಿ ಬಿ ಇವಾಗ ತಗೊಂಡಿಲ್ಲ ಅಂದ್ರೆ ಮತ್ತೆ ತಗೊಳಕ್ ಆಗೋದಿಲ್ಲ ಸೊ ನೋಡೋಣ ಏನಾಗುತ್ತೆ ಅಪೀಲ್ ಮಾಡಿದ್ದಾರೆ ಆರ್ ಸಿ ಪಿ ಅವರು ಸೊ ನೋಬಾಲ್ ಇಲ್ಲ ಕ್ಲಿಯರ್ ಕಟ್ ಆಗಿದೆ ಬಾಲ್ಸ್ ಮಾತ್ರ ಕ್ಲಿಯರ್ ಆಗಿ ಹೋಗ್ತಾ ಇದೆ ಯಾವುದೇ ತರ ಪ್ರಾಬ್ಲಮ್ ಇಲ್ಲ ಬೌಲರ್ ಕಡೆಯಿಂದ ಸೊ ಕೆ ಎಲ್ ರಾಹುಲ್ ಅವರು ಸ್ಕ್ರೀನ್ ನಲ್ಲಿ ಕಾಣ್ತಾ ಇದ್ರು ಸೊ ಅದು ಇವಾಗ ನಿಕ್ ಆಗಿದೆ ಅಂತ ಚೆಕ್ ಮಾಡ್ತಾ ಇದಾರೆ ಅಲ್ಟ್ರಾ ಹೆಡ್ಸ್ ಅಲ್ಲಿ ಯಾವುದೇ ತರ ನಿಕ್ ಸೌಂಡ್ ಬರಲಿಲ್ಲ ಅಂತ ಅಂದ್ರೆ ದೆಲ್ ಗೋ ಟು ಎಲ್ ಬಿ ಸೊ ಐ ಥಿಂಕ್ ನಿಕ್ ಆಗಿಲ್ಲ ಡೈರೆಕ್ಟ್ ಆಗಿ ಇವಾಗ ಹೋಗಿದ್ದಾರೆ ಬಾಲ್ ಟ್ರ್ಯಾಕಿಂಗ್ಗೆ ಸೊ ಪಿಚಿಂಗ್ ಔಟ್ ಸೈಡ್ ಆಫ್ ಇಂಪ್ಯಾಕ್ಟ್ ಇನ್ ಲೈನ್ ವಿಕೆಟ್ ಸಿಟಿಂಗ್ ದಾಟ್ಸ್ ಅ ವೆರಿ ಗುಡ್ ರಿವ್ಯೂ ಗೈಸ್ ಇವಾಗ ರಿವ್ಯೂನ ಉಲ್ಟಾ ಮಾಡಬೇಕಿದೆ ಇವಾಗ ಆರ್ ಸಿ ಬಿಗೆ ವಿಕೆಟ್ ಬಿದ್ದಿದೆ ಕೆ ಎಲ್ ರಾಹುಲ್ ಔಟ್ ಆಗಿದ್ದಾರೆ ಒಳ್ಳೆ ವಿಕೆಟ್ ಒಳ್ಳೆ ಎಲ್ ಬಿ ಡಬ್ಲ್ಯೂ ರಿವರ್ಸ್ ಮಾಡ್ತಾ ಇದಾರೆ ಅಂಪೈರ್ ಅವರು ಡಿಸಿಷನ್ನ ಆರ್ ಸಿ ಬಿಗೆ ವಿಕೆಟ್ ಬಿದ್ದಿದೆ ಕೆ ಎಲ್ ರಾಹುಲ್ ಔಟ್ ವಾಷಿಂಗ್ಟನ್ ಸುಂದರ್ ವಿತ್ ವಿಕೆಟ್ ಕೆ ಎಲ್ ರಾಹುಲ್ 11 ಬಾಲ್ ಆಡಿದ್ದಾರೆ 22ಕ್ಕೆ ಔಟ್ ಆಗಿದ್ದಾರೆ ಓಕೆ ನಿಕೋಲಸ್ ಪುರಾನ್ ಅವರು ಬಂದಿದ್ದಾರೆ ಬ್ಯಾಟಿಂಗಿಗೆ ಬೌಲಿಂಗಿಗೆ ಬಂದರೆ ಹರ್ಷಲ್ ಪಟೇಲ್ ಅವರು ಆರ್ ಸಿ ಬಿ ಹೈಯೆಸ್ಟ್ ವಿಕೆಟ್ ಟೇಕರ್ ಸೊ ಸೀಸನ್ ಹೈಯೆಸ್ಟ್ ವಿಕೆಟ್ ಟೇಕರ್ ಕೂಡ ಅವರೇ ಫಸ್ಟ್ ಬಾಲ್ ಮಾಡಿದ್ದಾರೆ ಹರ್ಷಲ್ ಪಟೇಲ್ ಅವರು ನೋಡೋಣ ಏನಾಗುತ್ತೆ ಅಂತ ಕ್ರಿಸ್ ಗೇಲ್ ಆನ್ ಸ್ಕ್ರೀಸ್ ಫಸ್ಟ್ ಬಾಲ್ ಹರ್ಷಲ್ ಪಟೇಲ್ ಕ್ಯಾಚ್ ಕೊಟ್ಟಿದ್ದಾರೆ ಫಸ್ಟ್ ಬಾಲ್ ಕ್ಯಾಚ್ ಕೊಟ್ರ ಗೇಲು ಹಿಡಿದ್ರ ದಾಟ್ಸ್ ಅ ಕ್ಯಾಚ್ ಬಾಯ್ಸ್ ದಾಟ್ಸ್ ಅ ಕ್ಯಾಚ್ ಹರ್ಷಲ್ ಪಟೇಲ್ ಅವರಿಗೆ ಫಸ್ಟ್ ಬಾಲೇ ವಿಕೆಟ್ ಸಿಕ್ಕಿದೆ ಕ್ರಿಸ್ ಗೇಲ್ ಅವರು ಔಟ್ ಆಗಿದ್ದಾರೆ ಸೊ ಪ್ರೆಷರ್ ಇತ್ತು ಹಿಟ್ಟಿಂಗ್ಸೆ ಹೊಡಿಬೇಕಿತ್ತು ಟೈಮಿಂಗ್ ಇರಲಿಲ್ಲ ಶಾರ್ಟ್ನಲ್ಲಿ ಕ್ರಿಸ್ ಗೇಲ್ ಅವರು ಲೆಗ್ ಸೈಡ್ ಆಡಕ್ಕೆ ಟ್ರೈ ಮಾಡಿದ್ರು ಮಿಡ್ ವಿಕೆಟ್ ಫೀಲ್ಡರ್ ಬಂದು ಬಾಲ್ನ ಹಿಡ್ಕೊಂಡ್ಬಿಟ್ಟಿದ್ದಾರೆ ಅದನ್ನು ದಾಟ್ಸ್ ಅ ಕ್ಯಾಚ್ ಆ್ಯಂಡ್ ದಾಟ್ಸ್ ಅ ವಿಕೆಟ್ ಫಾರ್ ಆರ್ ಸಿ ಬಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ದೇವದತ್ ಪಡಿಕಲ್ ಅವರು ಕ್ಯಾಚ್ನ ಡ್ರಾಪ್ ಮಾಡಲಿಲ್ಲ ಗೇಲ್ 5 ಬಾಲ್ ಆಡಿ 5 ರನ್ ಹೊಡೆದು ಔಟ್ ಆಗಿದ್ದಾರೆ ಸ್ಕ್ರೀಸಿಂದ ಹೋಗ್ತಾ ಇದ್ದಾರೆ ಗೇಲ್ ಔಟ್ ಸೊ ಗೇಲ್ ಔಟ್ ಆದ ತಕ್ಷಣ ಬರ್ತಾ ಇದ್ದಾರೆ ದೀಪಕ್ ಹುಡಾ ಅವರು ಸ್ಕ್ರೀಸಿಗೆ ಬಂದಿದ್ದಾರೆ ಸೊ ಲಾಸ್ಟ್ ಬಾಲ್ ಸಿಂಗಲ್ ಸಿಕ್ತು 3 ಬಾಲಿಗೆ 13 ಬೇಕು ಯಾವ್ದಾರ ಸಿಕ್ಸಸ್ ಬಿಗಿಟ್ಸ್ ಬರುತ್ತಾ ದೀಪಕ್ ಕೂಡ ಬ್ಯಾಟಿಂದ 4ನೇ ಬಾಲ್ ಮಾಡ್ತಾ ಇದಾರೆ ಹರ್ಷಲ್ ಪಟೇಲ್ ಸೊ ದಾಟ್ಸ್ ಅ ಫೋರ್ ಗಾಯ್ಸ್ ಇವಾಗ ಒಳ್ಳೆ ಫೋರ್ ಹೋಗಿದೆ ಇದು ಯಾವುದೇ ಥರ ಬೌಂಡ್ರಿ ಇಸ್ ಅ ಬೌಂಡ್ರಿ ಹಂಗೆ ಹೋದ್ರೂ ಬೌಂಡ್ರಿನೇ ಇದು ಥರ್ಡ್ ಮ್ಯಾನ್ ಹತ್ರ ಫೀಲ್ಡರ್ ಇರಲಿಲ್ಲ ಶಾರ್ಟ್ ಥರ್ಡ್ ಮ್ಯಾನ್ ಹತ್ರ ಫೀಲ್ಡರ್ಸು ಕೂಡ ಇರಲಿಲ್ಲ ಸೊ ಸ್ಲಿಪ್ಪಲ್ಲಿ ಇದ್ದಿದ್ದರಿಂದ ಪ್ಲೇ ಸ್ಲಿಪ್ಪಿಂದ ಅದನ್ನು ಕವರ್ ಮಾಡೋಕ್ಕಾಗಿಲ್ಲ ದಾಟ್ಸ್ ಎಡ್ಜ್ ಆಗಿ ಫೋರ್ ಹೋಗಿದೆ ಅದು ಒಳ್ಳೆ ಫೋರು ಪಂಜಾಬ್ ಕಿಂಗ್ಸಿಗೆ ಸೊ 2 ಬಾಲಿಗೆ 9 ಬೇಕು 1 ಬಾಲ್ ಈ ಬಾಲ್ ಕಂಟ್ರೋಲ್ ಆದ್ರಿದೆ ಇನ್ನಿಂಗ್ಸು ಸೊ ಇಲ್ಲ ಅಂದರೆ ಕಷ್ಟ ಆಗುತ್ತೆ ಸೊ ಮತ್ತೊಂದು ಫೋರ್ ಅಂತ ಅನ್ಸುತ್ತೆ ಪಂಜಾಬ್ ಕಿಂಗ್ಸಿಗೆ ಒಳ್ಳೆ ಕವರ್ ಡ್ರೈವು ಸಕ್ಕದಾಗಿರೋ ಫೋರು 1 ಬಾಲಿಗೆ 5 ಬೇಕು ಏನಾಗುತ್ತೆ ಆರ್ ಸಿ ಬಿಗೆ ಸಕ್ಕದಾಗಿದೆ ಟೈಟ್ ಆಗಿದೆ ಈ ಬಾಲ್ ಕೂಡ ಫೋರ್ ಹೋದರೆ ಆರ್ ಸಿ ಬಿಗೆ ಡ್ರಾ ಆಗುತ್ತೆ ಸೂಪರ್ ಓವರಿಗೆ ಬರುತ್ತೆ ಮ್ಯಾಚು ಸೊ ದಾಟ್ಸ್ ಅ ವೆರಿ ಗುಡ್ ಬ್ಯಾಕ್ವರ್ಡ್ ಬ್ಯಾಕ್ ಫುಟ್ ಇತ್ತು ಅದು ಬ್ಯಾಕ್ ಫುಟ್ ಕವರ್ ಡ್ರೈವ್ ಇತ್ತು ಸಕ್ಕದಾಗ ಹೊಡೆದ್ರು ದೀಪಕ್ ಕೂಡ ಅವರು ಸೊ ಲಾಸ್ಟ್ ಬಾಲ್ ಏನಾಗುತ್ತೆ ನೋಡೋಣ ಗೈಸ್ ಲಾಸ್ಟ್ ಬಾಲ್ ಮಾಡ್ತಾ ಇದ್ದಾರೆ ಹರ್ಷಲ್ ಪಟೇಲ್ ಅವರು ದೀಪಕ್ ಕೂಡ ಸ್ಕ್ರೀಸ್ನಲ್ಲಿದ್ದಾರೆ ಸಕ್ಕದಾಗಿದೆ ಇವೆರಡು ಬಾಲ್ ಕೂಡ ಒಳ್ಳೆ ಸ್ಲೋ ಯಾರ್ಕರು ಸಕ್ಕದಾಗಿತ್ತು ಸ್ಲೋ ಯಾರ್ಕರ್ನ ಪಿಕ್ ಮಾಡಲಿಲ್ಲ ದೀಪಕ್ ಕೂಡ ಅವರು ಸಕ್ಕದಾಗಿರೋ ಬೋಲ್ ಅಂತ ಹೇಳ್ಬೋದು ಇದ್ರ ಜೊತೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅವ್ರು ಗೆದ್ದಿದ್ದಾರೆ
ಮೂರು ರನ್ ಎರಡು ರನ್ ಆಗಿದ್ದಾರೆ ಆರ್ ಸಿ ಬಿ ಅವರು. ಆರ್ ಸಿ ಬಿ ಬಳಗದಲ್ಲಿ ಹರ್ಷ. ಸೊ ಒಳ್ಳೆ ವಿಕ್ಟ್ರಿ ಅಂತ ಹೇಳ್ಬೋದು ಆರ್ ಸಿ ಬಿಗೆ ಈ ಮ್ಯಾಚ್ ಕೂಡ. ಸೊ ಇದ್ರ ಜೊತೆಗೆ ಟಾಪ್ ಆಫ್ ದ ಟೇಬಲ್ ಮಾಡ್ತಾ ಇದ್ದಾರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅವರು. ಫಸ್ಟ್ ಟಾಸ್ ಗೆದ್ದು ಬ್ಯಾಟಿಂಗ್ ಚೂಸ್ ಮಾಡಿದ್ರು ಆರ್ ಸಿ ಬಿ ಅವರು. ದೇವದತ್ ಪಡಿಕಲ್ 17, ಮ್ಯಾಕ್ಸ್ವೆಲ್ 13, ಡೇನಿಯಲ್ ಸ್ಯಾಮ್ 12, ವಿರಾಟ್ ಕೊಹ್ಲಿ 8. ವಿಕೆಟ್ ತಗೊಂಡ್ರು ಹರ್ಷದೀಪ್ ಅವರು. ಒಳ್ಳೆ ವಿಕೆಟ್ ಮಾಡಿಕೊಂಡ್ರು. ಹ್ಯಾಟ್ರಿಕ್ ವಿಕೆಟ್ ಇತ್ತು, ಮಿಸ್ ಆಯಿತು. ಎರಡು ವಿಕೆಟ್ಗೆ ಹರ್ಷದೀಪ್ ಸಿಂಗಿಗೆ ಎರಡು ವಿಕೆಟು, ರವಿ ಬಿಷ್ಣಾಗೆ ಒಂದು, ಮೋಸೆಸ್ ಎಂದ್ರಿಕ್ಸ್ಗೆ ಒಂದು. 58 ರನ್ಗೆ 4 ವಿಕೆಟ್ ಆರ್ ಸಿ ಬಿ 5 ಅಂತಕ್ಕೆ. ಪಂಜಾಬ್ ಕಿಂಗ್ಸ್ ಅವರು ಅದಾದ್ಮೇಲೆ ಬ್ಯಾಟಿಂಗ್ ಹೋದ್ರು. ಒಳ್ಳೆ ಸ್ಟಾರ್ಟ್ ಇತ್ತು ಪಂಜಾಬ್ ಕಿಂಗ್ಸ್ಗೆ. ಕೆ ಎಲ್ ರಾಹುಲ್ ಮತ್ತು ಮಯಾಂಕ್ ಅಗರ್ವಾಲ್ ಇಂದ, ಅಗರ್ವಾಲ್ 18, ಆಮೇಲೆ ದೀಪಕ್ ಕೂಡ ಅವರು ಆಮೇಲೆ ಬಂದರು, 10 ರನ್ ಹೊಡೆದ್ರು. ಸೊ ಅದು ಬಿಟ್ಟರೆ ಕೆ ಎಲ್ ರಾಹುಲ್ ಅವರು ಒಳ್ಳೆ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿರೋಲ್ಲ, ಒಂದೊಳ್ಳೆ ಬೇಸಿಕ್ ಇನ್ನಿಂಗ್ಸ್ ಬೇಕಿತ್ತು, ಅದು ಸಿಕ್ತು. 11 ಬಾಲಿಗೆ 22 ರನ್ ಹೊಡೆದ್ರು. 5 ಓವರಿಗೆ 56ಕ್ಕೆ 3 ಪಂಜಾಬ್ ಕಿಂಗ್ಸ್ ಅವರು. ವಾಷಿಂಗ್ಟನ್ ಸುಂದರ್ ಒಳ್ಳೆ ಬ್ರೇಕ್ ಥ್ರೂ ಕೊಟ್ಟರು. ಅದ್ರ ಜೊತೆಗೆ ಹರ್ಷಲ್ ಪಟೇಲ್ ಅವರು 1 ವಿಕೆಟು, ಯುಜವೇಂದ್ರ ಚಹಲ್ ಅವರು ಮೇನ್ ಬ್ರೇಕ್ ಥ್ರೂ, ಮಯಾಂಕ್ ಅಗರ್ವಾಲ್ ಅವ್ರದ್ದು ಕೊಟ್ಟರು. ಸೊ 56ಕ್ಕೆ 3 ವಿಕೆಟ್ ಬಿತ್ತು ಪಂಜಾಬ್ ಕಿಂಗ್ಸ್ ಅವ್ರದ್ದು. ಸೊ ಇದ್ರ ಜೊತೆಗೆ ಆರ್ ಸಿ ಬಿ ಅವ್ರು ಗೆದ್ದಿದ್ದಾರೆ. ಪ್ಲೇಯರ್ ಆಫ್ ದ ಮ್ಯಾಚು ಕೆ ಎಲ್ ರಾಹುಲ್ಗೆ, ಬಿಕಾಸ್ ಅವ್ರದ್ದೊಂದೇ ಒಳ್ಳೆ ಇನ್ನಿಂಗ್ಸ್ ಇದ್ದಿದ್ದು. ಅದ್ರ ಜೊತೆಗೆ ಆರ್ ಸಿ ಬಿ ಅವ್ರು ಗೆದ್ದಿದ್ದಾರೆ 2 ರನ್ಸಿಂದ. ಈ ಸಲ ಕಪ್ ನಮ್ಮದೇ ಗಾಯ್ಸ್. ಆರ್ ಸಿ ಬಿ ಒನ್ ದ ಮ್ಯಾಚ್.